ನಮಸ್ಕಾರ ಅಮೋಗ್ ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಗೋವುಗಳು ಕಸಾಯಿಖಾನೆಗೆ ಹೋಗದಂತೆ ರಕ್ಷಿಸುವಲ್ಲಿ ಪಶುಸಂಗೋಪನೆ ಅಧಿಕಾರಿಗಳು ಶ್ರಮಿಸಬೇಕು ಅಂತ ತುಮಕೂರಿನಲ್ಲಿ ಪಶುಸಂಗೋಪನಾ ಸಚಿವ ಪ್ರಭು ಬಿ ಚವ್ಹಾಣ್ ಕರೆ ನೀಡಿದರು. ಸರ್ಕಾರದ ಯೋಜನೆಗಳನ್ನು ಅರ್ಹರಿಗೆ ತಲುಪಿಸುವ ಕೆಲಸ ಮಾಡಬೇಕು. ಗ್ರಾಮೀಣ ಭಾಗದ ಜನರಿಂದ ದೂರು ಬಾರದಂತೆ ಪಶುವೈದ್ಯರು ಸೇರಿದಂತೆ ಎಲ್ಲ ಪಶುಸಂಗೋಪನೆ ಅಧಿಕಾರಿಗಳು ಕೆಲಸ ನಿರ್ವಹಿಸಬೇಕು ಅಂತ ಪಶುಸಂಗೋಪನೆ ಹಜ್ ಮತ್ತು ವಕ್ಫ್ ಸಚಿವ ಪ್ರಭು ಬಿ ಚವ್ಹಾಣ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಗರದ ಪಶುಸಂಗೋಪನೆ ಇಲಾಖೆಯ ಸಭಾಂಗಣದಲ್ಲಿ ಸೋಮವಾರ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಮಾತನಾಡಿದ ಅವರು, ಗೋಮಾತೆ ನನ್ನ ಮಾತೆ, ಗೋವನ್ನು ರಕ್ಷಿಸುವ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ. ಗೋವುಗಳು ಕಸಾಯಿಖಾನೆಗಳಿಗೆ ಹೋಗದಂತೆ ರಕ್ಷಿಸುವಲ್ಲಿ ಕ್ರಮ ವಹಿಸಬೇಕು ಎಂದರು. ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಉಪನಿರ್ದೇಶಕರು ಪ್ರತಿ ತಾಲೂಕುಗಳಿಗೆ ಭೇಟಿ ನೀಡಿ ಪ್ರಗತಿ ಪರಿಶೀಲನೆ ಮಾಡಬೇಕು. ನಾನು ಅನೇಕ ಕಡೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸುತ್ತೇನೆ. ಲೋಪ ಕಂಡುಬಂದರೆ ಅಧಿಕಾರಿಗಳನ್ನು ವಜಾಗೊಳಿಸಲು ಹಿಂಜರಿಯುವುದಿಲ್ಲ. ಅದೇ ರೀತಿಯಲ್ಲಿ ಉಪನಿರ್ದೇಶಕರು ತಾಲೂಕುಗಳಿಗೆ ಭೇಟಿ ನೀಡಿ ಕ್ರಮ ವಹಿಸಬೇಕು. ತಾಲೂಕು ಸಹಾಯಕ ನಿರ್ದೇಶಕರು ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಭೇಟಿ ನೀಡಬೇಕು. ಪ್ರತಿದಿನ ಉಪನಿರ್ದೇಶಕರಿಗೆ ವಾಟ್ಸಾಪ್ ಮೂಲಕ ಮಾಹಿತಿ ನೀಡಬೇಕು ಎಂದು ಸೂಚನೆ ನೀಡಿದರು. ಪಶುವೈದ್ಯರು ಆಸ್ಪತ್ರೆಗಳು ಹಳ್ಳಿಗಳಿಗೆ ಬರುತ್ತಿಲ್ಲ ಅಂತ ಗ್ರಾಮಸ್ಥರಿಂದ ನನಗೆ ಖುದ್ದು ಅನೇಕ ಕರೆಗಳು ಬಂದಿವೆ. ಈ ರೀತಿ ಮುಂದೆ ಆಗದಂತೆ ಕ್ರಮ ಕೈಗೊಳ್ಳಬೇಕು. ವೈದ್ಯರ ಮತ್ತು ಸಿಬ್ಬಂದಿ ಕೊರತೆ ನೀಗಿಸಲು ಆದಷ್ಟು ಬೇಗ ನೇಮಕ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದರು. ಜಿಲ್ಲೆಯ ಎಲ್ಲ ಪಶುಪಾಲನಾ ಇಲಾಖೆಯಲ್ಲೂ ಸಾಕಷ್ಟು ಔಷಧಗಳು ಲಭ್ಯವಿದೆ. ವೈದ್ಯರು, ಸಹಾಯಕ ನಿರ್ದೇಶಕರು ಮತ್ತು ಉಪನಿರ್ದೇಶಕರಿಗೆ ಕಾಲಕಾಲಕ್ಕೆ ಮಾಹಿತಿ ನೀಡಿ ಔಷಧಗಳನ್ನು ತರಿಸಿಕೊಂಡು ಗ್ರಾಮೀಣ ಭಾಗದಲ್ಲಿ ಉತ್ತಮ ಚಿಕಿತ್ಸೆ ನೀಡಬೇಕು ಅಂತ ತಿಳಿಸಿದರು. ನಾನು ಮಂತ್ರಿ ಆದ ಮೇಲೆ ನಾನು ನಮ್ಮ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಕಡೆ ಇತ್ತು, ವಿಧಾನಸೌಧಗಳಿತ್ತು, ವಿಕಾಸಸೌಧಗಳಿತ್ತು. ನಾನು ಫಸ್ಟ್ ಪಶುಪಾಲನ ಭವನ್ ಬಿಲ್ಡಿಂಗ್ ಓಪನ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ ಏಕತ್ರ ಮಾಡಿದ್ವಿ. ಫಸ್ಟ್ ದೊಡ್ಡ ಕೆಲಸ, ಯಾಕಂದರೆ ಬೇರೆ ಬೇರೆ ಕಡೆ ಇತ್ತು, ಫಸ್ಟ್ ಮಾಡಿದ್ವಿ. ಸೆಕೆಂಡ್ ಕೆಲಸ, ನಾನು ಮಂತ್ರಿ ಆದಮೇಲೆ ನಾನು ಯೋಚನೆ ಮಾಡಿದ್ವಿ, ನಾವು 1-0 ಥರ ನಮ್ಮ ಡಿಪಾರ್ಟ್ಮೆಂಟ್ಗಳಿಂದ ಆಂಬ್ಯುಲೆನ್ಸ್ ಆಗಬೇಕು. ಪ್ರತಿ ಜಿಲ್ಲೆಯಲ್ಲಿ 1 ಆಂಬ್ಯುಲೆನ್ಸ್ ನಾನು ಪರ್ಚೇಸ್ ಮಾಡಿದ್ದೀನಿ, ರೆಡಿ ಆಗಿದೆ. ಶೀಘ್ರದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಹಸ್ತೆಯಿಂದ ಉದ್ಘಾಟನೆ ಮಾಡ್ತೀನಿ. ಸದ್ಯ 15 ಜಿಲ್ಲೆ ಕೊಡ್ತಾ ಇದ್ದೀನಿ, ಎಲ್ಲ ಜಿಲ್ಲೆಗೆ ಒಂದು ಕೊಡ್ತಾ ಇದ್ದೀನಿ. ಎಲ್ಲ ಸೆಟ್, ಎಲ್ಲ ಆಪರೇಷನ್ ಸೆಟ್ ಹಾಕಿ ತೊಗೊಂಡು ಮಾಡ್ತಾ ಇದ್ದೀನಿ. ಆಮೇಲೆ ಥರ್ಡ್ ಕೆಲಸ, ನಾನು ಕರ್ನಾಟಕ ಪ್ರಾಣಿ ಕಲ್ಯಾಣ ಮಂಡಳಿ, ನಮ್ಮ ಪ್ರಾಣಿ ರಕ್ಷಣೆ ಆಗಬೇಕು, ಕಸಾಯಿಖಾನೆ ಹೋಗಬಾರ್ದು ಸಲುವಾಗಿ ನಾನು ಕಲ್ಯಾಣಿ ಪ್ರಾಣ ಮಂಡಳಿ ಮಾಡಿದ್ದೀವಿ. ಮೀಟಿಂಗ್ ಕೂಡ ಆಗಿದೆ. ಅವರು ಕೆಲಸ ನಮ್ಮ ಪ್ರಾಣಿಗೆ ರಕ್ಷಣೆ ಆಗಬೇಕು. ಆಮೇಲೆ ಕಲ್ಯಾಣ ಕರ್ನಾಟಕದಲ್ಲಿ ಈ ಪೋಸ್ಟ್ ಖಾಲಿ ಇತ್ತು, 61 ಪೋಸ್ಟ್ ನಾನು ಜಾಹೀರಾತು ಮಾಡಿದ್ದೀವಿ. ಡಾಕ್ಟರ್ 32, ವೆಟರ್ನರಿ ಇನ್ಸ್ಪೆಕ್ಟರ್ 81, ಅಸಿಸ್ಟೆಂಟ್ ಈ ಥರ ಎಲ್ಲ ಮಾಡಿದ್ದೀವಿ. ಆಮೇಲೆ ಈ ಥರ ಹೇಳಿದ್ವಿ, ಬೀದರ್ನಲ್ಲಿ ಅದ್ಭುತವಾಗಿ ಪಶು ಮೇಳ ಕೂಡ ಮಾಡಿದ್ದೀವಿ. ಆಮೇಲೆ ವಿಶ್ವ ಪರಿಸರ ದಿನಾಚರಣೆ, 30,000 ಗಿಡ ಎಲ್ಲ ನಮ್ಮ ವೆಟರ್ನರಿ ಹಾಸ್ಪಿಟಲ್ನಲ್ಲಿ ಸ್ವಂತ ನಾನು ಎಲ್ಲ ಹೇಳಿ ಮಾಡಿದ್ದೀವಿ, 30,000 ಗಿಡ. ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಗೆ ಪ್ರತಿ ಜಿಲ್ಲೆಗೊಂದರಂತೆ ಆಂಬ್ಯುಲೆನ್ಸ್ ಅನ್ನು ಅತಿ ಶೀಘ್ರವಾಗಿ ನೀಡಲಿದ್ದು, ತುರ್ತು ಚಿಕಿತ್ಸೆಗೆ ಅದನ್ನು ಬಳಸಿಕೊಂಡು ಉತ್ತಮ ಸೇವೆ ಒದಗಿಸಬೇಕು ಅಂತ ಸೂಚಿಸಿದರು. ಜಿಲ್ಲೆಯಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಜಿಲ್ಲೆಯಲ್ಲಿ 995 ಹುದ್ದೆಗಳ ಪೈಕಿ 521 ಹುದ್ದೆಗಳು ಭರ್ತಿಯಾಗಿದ್ದು, ಖಾಲಿ ಇರುವ 474 ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ತುಮಕೂರು ನಗರ ಅಭಿವೃದ್ಧಿ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವುದಾಗಿ ನೂತನ ಆಯುಕ್ತರಾದ ಶ್ರೀಮತಿ ರೇಣುಕಾರ ಅವರು ಪ್ರಕಟಿಸಿದ್ದಾರೆ. ಪಾಲಿಕೆಯ ಮೇಯರ್ ಮತ್ತು ಉಪಮೇಯರ್ ಹಾಗೂ ಸದಸ್ಯರುಗಳ ವಿಶ್ವಾಸ ಪಡೆದುಕೊಂಡು ತುಮಕೂರು ನಗರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ನೂತನ ಆಯುಕ್ತರಾದ ರೇಣುಕಾರ ಅವರು ಪ್ರಕಟಿಸಿದರು. ತುಮಕೂರಿಗೆ ನೂತನ ಆಯುಕ್ತರಾಗಿ ಪ್ರಪ್ರಥಮ ಬಾರಿಗೆ ಅಧಿಕಾರ ವಹಿಸಿಕೊಂಡಿದ್ದು, ಶ್ರೀನಿವಾಸಪುರದಲ್ಲಿ ಪ್ರೊಫೆಷನರಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾಗಿ ಆಯುಕ್ತ ರೇಣುಕಾರ ಅವರು ಹೇಳಿದರು. ನನ್ನ ಹೆಸರು ರೇಣುಕಾ ಅಂತ, ಆಯುಕ್ತರಾಗಿ ಹೊಸದಾಗಿ ತುಮಕೂರು ಕಾರ್ಪೊರೇಷನ್ ಬಂದಿದ್ದೀರಿ. ನಾನು ಇದರ ಮೊದಲು 2010 ಸಾಲಿನ ಕೆ ಎಸ್ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದೀನಿ. ಅದರಲ್ಲಿ ಪ್ರೊಬೇಷನರಿ ಶ್ರೀನಿವಾಸಪುರದಲ್ಲಿ ಮುಖ್ಯಾಧಿಕಾರಿಯಾಗಿ ಪ್ರೊಬೇಷನರಿ ಪೀರಿಯಡಲ್ಲಿ 2 ವರ್ಷ ಮಾಡಿದ್ದೀನಿ. ಆಮೇಲೆ ಕೋಲಾರ ಪ್ರಾಜೆಕ್ಟ್ ಡೈರೆಕ್ಟರಾಗಿ 2 ವರ್ಷ ಮಾಡಿದ್ದೀನಿ. ಮತ್ತು ನಮ್ಮ ಪೋರಾಟದ ನಿರ್ದೇಶನದಲ್ಲಿ ಮುಖ್ಯ ಯೋಜನಾ ಅಧಿಕಾರಿಯಾಗಿ 2.5 ವರ್ಷ ಕೆಲಸ ಮಾಡಿದ್ದೀನಿ. ಇವಾಗ ಸರ್ಕಾರದಿಂದ ನನಗೆ ಆಯುಕ್ತರಾಗಿ ಆನರ್ ಪಲ್ಗೆ ಹಾಕಿದ್ದಾರೆ.
ಈ ಒಂದು ಮಾನಾರು ಪಾಲಿಕೆ ಅಂದರೆ ನಾನು ಇದೇ ಡಿಪಾರ್ಟ್ಮೆಂಟ್ ಅಧಿಕಾರಿಯಾಗಿದ್ದರಿಂದ ಮೂಲಭೂತವಾಗಿ ನಾವೊಂದು ಕ್ಲೀನರ್ ಸಿಟಿ ಕ್ಲೀನರ್ಸು ವಾಟರ್ ಸಪ್ಲೈ ಮೇಂಟೆನೆನ್ಸು ಯು ಜಿ ಡಿ ಮೇಂಟೆನೆನ್ಸು ಮತ್ತು ಮೂಲಭೂತ ಸೌಕರ್ಯ ರಸ್ತೆ ಚರಂಡಿ ಮಾಡುವಂಥದ್ದು ಮತ್ತು ಸ್ಟ್ರೀಟ್ ಲೈಟ್ ಮೇಂಟೆನೆನ್ಸು ಮತ್ತು ನಮ್ಮ ತುಮಕೂರು ನಗರಾಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ಜೊತೆಗೆ ಸ್ಮಾರ್ಟ್ ಸಿಟಿ ಯೋಜನೆಗಳ ಅನುಷ್ಠಾನಕ್ಕೆ ಒತ್ತು ನೀಡುವುದಾಗಿ ತಿಳಿಸಿದರು. ತುಮಕೂರಿನ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವ ಶಾಂತಿನಗರ ಬಡಾವಣೆಗೆ ಅಂಡರ್ಪಾಸ್ಗೆ ಸಂಪರ್ಕ ರಸ್ತೆ ಕಾಮಗಾರಿ ಆರಂಭಿಸುವಂತೆ ಶಾಸಕರು ಆಯುಕ್ತರಿಗೆ ಸೂಚನೆ ನೀಡಿದರು. ತುಮಕೂರಿನ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಶಾಂತಿನಗರಕ್ಕೆ ಸಂಪರ್ಕ ಕಲ್ಪಿಸಲು ಅಂಡರ್ಪಾಸ್ ಕಾಮಗಾರಿ ಆಗಿದ್ದು ಸಂಪರ್ಕ ರಸ್ತೆ ಕಾಮಗಾರಿಯನ್ನ ತ್ವರಿತವಾಗಿ ಕೈಗೊಳ್ಳುವಂತೆ ಶಾಸಕ ಜ್ಯೋತಿ ಗಣೇಶ್ ಅವರು ನೂತನ ಪಾಲಿಕೆ ಆಯುಕ್ತರಿಗೆ ಸೂಚಿಸಿದರು. ಶಾಂತಿನಗರಕ್ಕೆ ಸಂಪರ್ಕ ಕಲ್ಪಿಸುವ ಅಂಡರ್ಪಾಸ್ ಕಾಮಗಾರಿ ಆಗಿರುವ ಸ್ಥಳಕ್ಕೆ ಶಾಸಕ ಜ್ಯೋತಿ ಗಣೇಶ್, ಪಾಲಿಕೆ ಆಯುಕ್ತರಾದ ರೇಣುಕಾ ಹಾಗೂ ಪಾಲಿಕೆ ಇಂಜಿನಿಯರ್ ಮತ್ತು ಅಧಿಕಾರಿಗಳು ಭೇಟಿ ನೀಡಿ ಸಂಪರ್ಕ ರಸ್ತೆ ಕಾಮಗಾರಿಯನ್ನ ತ್ವರಿತವಾಗಿ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂಪರ್ಕ ರಸ್ತೆ ಕಾಮಗಾರಿಯಾಗುವ ಸಾಧಕ ಬಾಧಕಗಳ ಬಗ್ಗೆ ಶಾಸಕರು ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ಶಾಂತಿನಗರ ಭಾಗದಲ್ಲಿ ಸುಮಾರು 40,000 ಜನಸಂಖ್ಯೆ ಇದ್ದು ಈ ಭಾಗದ ನಾಗರಿಕರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ತ್ವರಿತವಾಗಿ ಸಂಪರ್ಕ ರಸ್ತೆ ಕಾಮಗಾರಿ ಆರಂಭಿಸುವಂತೆ ಶಾಂತಿನಗರದ ಮುಖಂಡರುಗಳು ಒತ್ತಾಯಿಸಿದ್ದಾರೆ. ಯಾವಾಗ ರೈಲ್ವೆ ಇಲಾಖೆಯವರು ಅಂಡರ್ಪಾಸ್ನೆಲ್ಲ ಮಾಡಿಕೊಟ್ಟ ಮೇಲೆ ನಾವು ಮತ್ತೆ ರೈಲ್ವೆಯವ್ರನ್ನೇ ಕೇಳಿದ್ವಿ, ಇಲಾಖೆಯವ್ರನ್ನ, ಸರ್ ಇದು ಅಪ್ರೋಚ್ ಮಾಡಿಕೊಡಿ ಅಂತ. ಅದಕ್ಕೆ ಅವರು ಸ್ಥಳೀಯ ಇಲಾಖೆ ಮಾಡಿಕೊಡ್ಬೇಕು, ಇದು ನಮಗೆ ಸಂಬಂಧ ಇಲ್ಲ ಅಂತೇಳಿ ಅವರೊಂದು ಲೆಟರ್ ಕೊಟ್ಟರು ನನಗೆ. ಆ ಮೂಮೆಂಟಲ್ಲಿ ನಾನು ಕಾರ್ಪೊರೇಷನರಿಗೆಲ್ಲ ವಿನಂತಿ ಮಾಡಿದೆ, ಹಾಗೆ ಹಾಲಿ ನಮ್ಮ ಶಾಸಕರಾದ ಜ್ಯೋತಿ ಗಣೇಶ್ವರಿಗೂ ಮನವಿ ಮಾಡಿಕೊಂಡೆ, ನಮ್ಮ ಎಂ ಪಿ ಹಾಲಿ ಎಂ ಪಿ ಬಸವರಾಜ್ ಜಿ ಎಸ್ ಬಸವರಾಜ್ ಅವ್ರಿಗೂ ಮನವಿ ಮಾಡಿಕೊಂಡೆ ಈ ವಿಚಾರವಾಗಿ. ಅವರು ಸ್ಪಂದಿಸ್ತಾ ಇದ್ದಾರೆ. ಬಟ್ 2017 ಪ್ರಾರಂಭ ಮಾಡಿ 2019 ನಮಗೆ ಬಿಟ್ಕೊಟ್ರು. 2019 ಜುಲೈಯಲ್ಲಿ ನಮಗೆ ರೈಲ್ವೆ ಇಲಾಖೆಯವರು ಅಂಡರ್ಪಾಸ್ ಬಿಟ್ಕೊಟ್ರು. ಅದರ ನಂತರ ನಾವು ಅಲ್ಲಿಂದ ಈಚೆಗೆ ಇದುವರೆಗೂ ಹೋರಾಟ ಮಾಡ್ತಾಯಿದ್ವಿ ಪಾಲಿಕೆ ಜೊತೆಯಲ್ಲಿ, ಆದರೆ ಇದುವರೆಗೂ ನಮಗೆ ಯಾವುದು ಸ್ಪಂದನೆ ಇರಲಿಲ್ಲ. ಇತ್ತೀಚೆಗೆ ಈಗ ಇದೇನೋ ವ್ಯವಸ್ಥಿತವಾಗಿ ನಡೆಯುವಂತ ಕಾಣ್ತಾ ಇದೆ. ಜನಗಳ ಒಂದು ಸಹಕಾರದಿಂದ ಈ ಒಂದು ವ್ಯವಸ್ಥೆ ಆಗಿದೆ ಅಂತೇಳಿ ನಾನಾದ್ರೂ ಭಾವಿಸ್ತಾ ಈಗ ನಾನು ಮನವಿ ಮಾಡಿಕೊಂಡಿದ್ದೇನೆ ಎಮ್ ಎಲ್ ಎರಲ್ಲಿ ಹಾಗೂ ಈಗ ಬಂದಿರುವಂಥ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಚಿಕ್ಕ ಅಂಗಂಡಹಳ್ಳಿ ಗ್ರಾಮದ ಗರ್ಭಿಣಿ ಮಹಿಳೆಗೆ ಕೊರೋನಾ ಸೋಂಕು ತಗುಲಿದ್ದು ಇಡೀ ಗ್ರಾಮವನ್ನೇ ಸೀಲ್ ಡೌನ್ ಮಾಡಲಾಗಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಚಿಕ್ಕ ಅಂಕಂಡಹಳ್ಳಿ ಗ್ರಾಮದ ಗರ್ಭಿಣಿ ಮಹಿಳೆಗೆ ಕೊರೋನಾ ಸೋಂಕು ತಗುಲಿದ ಹಿನ್ನೆಲೆಯಲ್ಲಿ ಇಡೀ ಗ್ರಾಮವನ್ನು ಸೀಲ್ ಡೌನ್ ಮಾಡಲಾಗಿದ್ದು, ಈ ಸಂದರ್ಭದಲ್ಲಿ ಎಸ್ಎನ್ ಯುವ ಸೇನೆ ವತಿಯಿಂದ ಗ್ರಾಮದ ಕಡುಬಡವರು ಹಾಗೂ ಮಹಿಳೆಯರಿಗೆ ಆಹಾರದ ಕಿಟ್ ಹಾಗೂ ತರಕಾರಿಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಗ್ರಾಮದ ಮುಖಂಡ ಸಿಎಂ ಹರೀಶ್ ತಿಳಿಸಿದ್ದಾರೆ. ಅವರು ನಿನ್ನೆ ಸೀಲ್ ಡೌನ್ ಆಗಿರುವ ಚಿಕ್ಕ ಅಂಕಂಡಹಳ್ಳಿ ಗ್ರಾಮದಲ್ಲಿನ ಜನರಿಗೆ ಆಹಾರದ ಕಿಟ್ ವಿತರಣೆ ಮಾಡಿ ಮಾತನಾಡುತ್ತಾ, ಸಂಕಷ್ಟದಲ್ಲಿರುವ ಜನರಿಗೆ ಸಹಾಯ ಮಾಡುವುದು ಮಾನವ ಧರ್ಮ, ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಸ್ನೇಹಿತರು ಒಗ್ಗೂಡಿ ಇಂತಹದೊಂದು ಸೇವಾ ಕಾರ್ಯಕ್ಕೆ ಕೈ ಹಾಕಿದ್ದು ಈ ಗ್ರಾಮದ ಗರ್ಭಿಣಿ ಮಹಿಳೆಗೆ ಸೋಂಕು ತಗುಲಿದ್ದು ಆಕೆಯ ಪ್ರಾಥಮಿಕ ಸಂಪರ್ಕದಲ್ಲಿರುವವರನ್ನ ಹೋಮ್ ಕ್ವಾರಂಟೈನ್ ಮಾಡಿದ್ದು ಅವರೆಲ್ಲರ ರಕ್ತದ ಮಾದರಿಯನ್ನ ಪರೀಕ್ಷೆಗೆ ಕಳುಹಿಸಲಾಗಿದೆ. ಅವರ ಮಾದರಿಗಳು ನೆಗೆಟಿವ್ ಆಗಿ ಬರಲಿ, ಶೀಘ್ರವಾಗಿ ಈ ಗ್ರಾಮ ಸೀಲ್ ಡೌನ್ ಇಂದ ಹೊರಬರಲಿ ಅಂತ ಆಶಿಸಿದರಲ್ಲದೆ, ಕ್ಷೇತ್ರದ ಶಾಸಕರಾದ ಎಸ್ ಎನ್ ನಾರಾಯಣ ಸ್ವಾಮಿ ರವರು ಕ್ಷೇತ್ರದ ಬಗ್ಗೆ ಅಪಾರವಾದ ಕಾಳಜಿಯನ್ನ ಹೊಂದಿದ್ದು ಪ್ರತಿ ಗ್ರಾಮಕ್ಕೂ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅವರ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ನಾವು ಎಸ್ಎನ್ ಯುವ ಸೇನೆ ವತಿಯಿಂದ ಈ ಸೇವಾ ಕಾರ್ಯಕ್ಕೆ ಕೈ ಹಾಕಿದ್ದೇವೆ ಎಂದರು. ಇವತ್ತು ಚಿಕ್ಕಂಗನಹಳ್ಳಿ ಗ್ರಾಮದಲ್ಲಿ ಕೋವಿಡ್ ಪೇಷಂಟ್ ಪತ್ತೆಯಾಗಿರೋದ್ರಿಂದ ಇವತ್ತು ನಮ್ಮ ಗ್ರಾಮನ ಸೀಲ್ ಡೌನ್ ಮಾಡಿದ್ದಾರೆ. ಸೀಲ್ ಡೌನ್ ಆದ್ದರಿಂದ ಅವತ್ತಿಂದ ಹಿಡಿದು ಎಸ್ ಎನ್ ಯು ಸೇನೆ ವತಿಯಿಂದ ನಾವು ಪ್ರತಿನಿತ್ಯವೂ ಮಾಸ್ಕ್, ಪ್ರತಿ ಮನೆಗೂ ಮಾಸ್ಕ್ ವಿತರಣೆ, ಪ್ರತಿ ಮನೆಗೂ ಸ್ಯಾನಿಟೈಸರ್ಸ್ ವಿತರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಜಾಸ್ತಿ ವಯಸ್ಸಾದವರು, ಮಕ್ಕಳು ಇರೋದ್ರಿಂದ ಇಲ್ಲಿ ಅವ್ರಿಗೇನು ಮೆಡಿಸಿನ್ ಬೇಕೋ ಮೆಡಿಸಿನ್ ವಿತರಣೆ ಆಗಿರ್ಬೋದು, ಮತ್ತು ಹಾಲು ವಿತರಣೆ ಆಗಿರ್ಬೋದು, ದಿನನಿತ್ಯದ ವಸ್ತುಗಳು ಏನೇನು ಬೇಕೋ ಎಲ್ಲ ವಿತರಣೆ ಮಾಡಿದ್ವಿ. ಅದೇ ರೀತಿ ಇವತ್ತು ನಮ್ಮ ಎಸ್ ಎನ್ ಯು ಸೇನೆ ವತಿಯಿಂದ ಪ್ರತಿ ಮನೆಗೂ 15 ಕೆಜಿ ರೇಟ್ ರೇಷನ್ ಕಿಟ್ಗಳನ್ನು ವಿತರಣೆ ಮಾಡ್ತಾಯಿದ್ದೀವಿ. ಇವತ್ತು ಏನು ಇವತ್ತು ತೊಗೊಂಡೋಗಿದ್ದ ರಿಪೋರ್ಟು ಅವೆಲ್ಲ ನಾರ್ಮಲ್ ಬರಲಿ, ಯಾವುದೇ ರೀತಿಯಾಗಿ ಕೋವಿಡ್ ಪೇಷಂಟ್ಗಳು ಪತ್ತೆ ಆಗೋದು ಬೇಡ. ಹಳ್ಳಿಗಳಿಗೆ ಬಂದರೆ ಭಾಳ ಸಮಸ್ಯೆ ಆಗುತ್ತದೆ, ಇದರಿಂದ ಜನ ಎಚ್ಚೆತ್ಕೋಬೇಕು. ದಯವಿಟ್ಟು ಎಲ್ಲರೂ ಸಹ ಜಾಗೃತಿ ವಹಿಸಿ ಇವತ್ತು ಈ ಗ್ರಾಮದಲ್ಲಿ ಬಂದಾಗ ತದನಂತರ ಏನೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾರಂತ ಗೊತ್ತು. ಭಾಳಷ್ಟು ಈ ಕಾಯಿಲೆನ ಶೋಷಣೆ ಮಾಡ್ತಾಯಿದ್ದಾರೆ, ಯಾಕಂದರೆ ಈ ಕಾಯಿಲೆ ಬಂದರೆ ಅಷ್ಟೊಂದು ಕಟ್ಟುನಿಟ್ಟಾಗಿ ಇರಬೇಕಾಗತ್ತೆ. ಅದರಿಂದ ತಾವೆಲ್ಲ ಜಾಗೃತರಾಗ್ರಿ. ಇವತ್ತು ಎಲ್ಲರೂ ಸಹ ಮಾಸ್ಕ್ಗಳು ಉಪಯೋಗಿಸಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಮತ್ತು ಹೊರಗಡೆ ಬಂದಾಗ ಒಂದು ಚಿಕ್ಕದಾಗಿರ್ತಕ್ಕಂಥ ಸ್ಯಾನಿಟೈಸರ್ ಇಸ್ಕೊಂಡು ಕೈ ವಾಶ್ ಮಾಡ್ಕೋತಾ ಇರಿ, ಜಾಗೃತರಾಗಿರಿ ಅಂತ ಹೇಳ್ತಾ. ಈ ಸಂದರ್ಭದಲ್ಲಿ ಎಸ್ಎನ್ ಯುವ ಸೇನೆಯ ಅಧ್ಯಕ್ಷರಾದ ಹೆಬ್ಬುಲಿ ಅರ್ಜುನ್, ಚರಣ್, ಪ್ರತಾಪ್, ಸೀನಣ್ಣ ಉಪಸ್ಥಿತರಿದ್ದರು. ಎಸ್ ಲಕ್ಷ್ಮೀಪತಿ, ಅಮೋಘ ನ್ಯೂಸ್, ಕೋಲಾರ. ಅಸಂಘಟಿತ ವಲಯದ ಕಾರ್ಮಿಕರನ್ನ ಸಂಘಟಿತ ವಲಯದ ಕಾರ್ಮಿಕರನ್ನಾಗಿ ಮಾಡಲಾಗುವುದು ಅಂತ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಹೇಳಿಕೆ ನೀಡಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಅಸಂಘಟಿತ ವಲಯದ ಕಾರ್ಮಿಕರನ್ನ ಸಂಘಟಿತ ವಲಯದ ಕಾರ್ಮಿಕರನ್ನಾಗಿ ಮಾಡಲಾಗುವುದು ಎಂದು ತಿಳಿಸಿದರು. ಜಿಲ್ಲಾಡಳಿತ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು, ಜಿಲ್ಲೆಯಲ್ಲಿ ಇರುವ ಸುಮಾರು 4,500 ಅಸಂಘಟಿತ ವಲಯದ ಕಾರ್ಮಿಕರನ್ನ ಸಂಘಟಿತ ವಲಯದ ಕಾರ್ಮಿಕರನ್ನಾಗಿ ಮಾಡಲು ಜಿಲ್ಲಾಡಳಿತ ಶ್ರಮಿಸಬೇಕು. ಈಗಾಗಲೇ ಕಟ್ಟಡ ಕಾರ್ಮಿಕರಿಗೆ, ಕ್ಷೌರಿಕ, ಅಗಸ ವೃತ್ತಿಯವರಿಗೆ COVID-19 ಹಿನ್ನೆಲೆಯಲ್ಲಿ ಪರಿಹಾರಧನ ಘೋಷಿಸಲಾಗಿದೆ. ಅದನ್ನು ಅವರಿಗೆ ತಲುಪಿಸುವ ಕಾರ್ಯವಾಗಬೇಕು. ಮುಂದಿನ ಅಧಿವೇಶನದಲ್ಲಿ ಕಾರ್ಮಿಕರ ಪರ 2-3 ಮಸೂದೆಗಳ ಜಾರಿಗೆ ಒತ್ತಾಯಿಸಲಾಗುವುದು. ಕೆಲವೊಂದು ಕಾರ್ಖಾನೆಗಳಲ್ಲಿ ಕಾರ್ಮಿಕರಿಗೆ ಸಂಬಳ ನೀಡದಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಅವರ ಸಂಕಷ್ಟಕ್ಕೆ ನೆರವಾಗುವಂತೆ ಕಾರ್ಖಾನೆಗಳ ಮಾಲೀಕರಿಗೆ ಎಚ್ಚರಿಕೆ ನೀಡಲಾಗಿದೆ ಎಂದರು. COVID-19 ಕಾಲದಲ್ಲಿ ಹಲವಾರು ಕಡೆ ನಮ್ಮ ನಿರೀಕ್ಷಿತ ಮಟ್ಟದ ಅಭಿವೃದ್ಧಿಯ ವೇಗ ಮಾಡೋದಕ್ಕೆ ಆಗಲಿ, ನಾವು ಯಾವ ಆಸೆ ಯಾವ ಅಪೇಕ್ಷೆ ಇಟ್ಬಿಟ್ಟು ಸರ್ಕಾರ ಕರ್ನಾಟಕದಲ್ಲಿ ತನ್ನ ಪಾದವನ್ನು ಇಟ್ಟುಕೋ ಇಟ್ಟದಾದ ತಿಂಗಳಲ್ಲಿ COVID-19 ನಮ್ಮ ನಿರೀಕ್ಷಿತ ಮಟ್ಟದ ಅಭಿವೃದ್ಧಿ ಗೆಲುವನ್ನು ಮಾಡಿದ್ದಾರೆ. ಲಾಕ್ಡೌನ್ ಆಯಿತು, ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಲಾಕ್ಡೌನ್ ಘೋಷಣೆ ಆದ್ಮೇಲೆ ಅದಕ್ಕೂ ಮೊದಲೇ ಕರ್ನಾಟಕದಲ್ಲಿ 2 ದಿವಸ ಮೊದಲೇ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಯಡಿಯೂರಪ್ಪ ಲಾಕ್ಡೌನ್ ಘೋಷಣೆ ಮಾಡಿದ್ದಾರೆ. ಎಲ್ಲರೂ ಕಡೆ COVID-19 ತಡೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಮತ್ತು ದೇಶದ ನರೇಂದ್ರ ಮೋದಿ ಅವರ ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಲಿಸಿ ನಾವು ಭಾರತದ ಯಶಸ್ಸನ್ನು ಕಂಡಿದ್ದೇವೆ. ಕೇವಲ 37 ಕೋಟಿ ಜನಸಂಖ್ಯೆ ಇರತಕ್ಕಂಥ ಅಮೆರಿಕ ದೇಶ ಇತ್ತೀಚೆಗೆ 1.5 ಲಕ್ಷ ಜನರನ್ನು ಕಂಡಿದ್ದೇವೆ. 130 ಕೋಟಿ ಜನಸಂಖ್ಯೆ ಇರತಕ್ಕಂಥ ಭಾರತ ನಾವು 10,000ಕ್ಕಿಂತ ಕಡಿಮೆ ಸಂಖ್ಯೆ ಇರ್ತೀವಿ. 6 ಕೋಟಿ ಜನಸಂಖ್ಯೆ ಇರತಕ್ಕಂಥ ಇಟಾಲಿ 1 ಲಕ್ಷ ಸಮೀಪ ಜನರನ್ನು ಏರ್ಪಡ, 7 ಕೋಟಿ ಜನಸಂಖ್ಯೆ ಇರತಕ್ಕಂಥ ಕರ್ನಾಟಕ. ಇದಕ್ಕೂ ಮುನ್ನ ಪಕ್ಷದ ಕಚೇರಿಯಲ್ಲಿ ಸಭೆ ನಡೆಸಿದ ಸಚಿವರು, COVID-19 ಹಿನ್ನೆಲೆಯಲ್ಲಿ ಪಕ್ಷದ ವತಿಯಿಂದ ತೆಗೆದುಕೊಂಡ ಕ್ರಮಗಳು ಹಾಗೂ ಪಕ್ಷದ ಬಲವರ್ಧನೆಗೆ ಶ್ರಮಿಸಿ ಎಂದರು. ಪಕ್ಷದ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಮಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಮುಳುಕುಂಟೆ ಕೃಷ್ಣಮೂರ್ತಿ ಸಾಥ್ ನೀಡಿದರೆ, ಜಿಲ್ಲಾಡಳಿತ ಭವನದಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾಧಿಕಾರಿ ಆರ್ಲತಾ, ಅಪರ ಜಿಲ್ಲಾಧಿಕಾರಿ ಆರ್ತಿ ಆನಂದ್, ಕಾರ್ಮಿಕ ಇಲಾಖೆಯ ಅಧಿಕಾರಿ ವರಲಕ್ಷ್ಮಿ ಇತರರು ಹಾಜರಿದ್ದರು. ಎನ್ ಸತೀಶ್, ಅಮೋಗ್ ನ್ಯೂಸ್, ಚಿಕ್ಕಬಳ್ಳಾಪುರ. ಗುಬ್ಬಿಯ ಎಪಿಎಂಸಿ ಆವರಣದಲ್ಲಿ 1,18,00,000 ರೂಪಾಯಿಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಸಚಿವ ಮಾಧುಸ್ವಾಮಿ ಉದ್ಘಾಟಿಸಿದರು. ದಿನ ಕಳೆದಂತೆ COVID-19 ವೈರಸ್ ಸಮುದಾಯ ಹರಡುವಿಕೆ ಹೆತ್ತ ದಾಪುಕಾಲು ಹಾಕುತ್ತಿದೆ. ಮುನ್ನೆಚ್ಚರಿಕೆ ಕ್ರಮವನ್ನು ಅನುಸರಿಸುವಲ್ಲಿ ಜಿಲ್ಲಾಡಳಿತದೊಂದಿಗೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಜೆಸಿ ಮಾಧುಸ್ವಾಮಿ ಮನವಿ ಮಾಡಿದರು. ಗುಬ್ಬಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಆಯೋಜಿಸಲಾಗಿದ್ದ 1.18 ಕೋಟಿ ರೂಪಾಯಿಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕೊರೋನಾ ಪಾಸಿಟಿವ್ ಪ್ರಕರಣ ಗ್ರಾಮೀಣ ಭಾಗದಲ್ಲಿ ಕಾಣಿಸಿಕೊಳ್ಳುತ್ತಿದೆ. ನಗರ ಪ್ರದೇಶದಿಂದ ಹಬ್ಬುತ್ತಿರುವ ವೈರಸ್ ತಡೆಗೆ ಹಳ್ಳಿಗಾಡಿನ ಜನರ ಜವಾಬ್ದಾರಿ ಹೆಚ್ಚಿದೆ. ಸರ್ಕಾರ ಕೂಡ ನಾನಾ ರೀತಿ ಜಾಗೃತಿ ವಹಿಸಿದೆ, ಆದರೂ ಜನರೇ ಜವಾಬ್ದಾರಿ ಅರಿತು ನಡೆದುಕೊಳ್ಳುವುದು ಮುಖ್ಯವಾದುದು ಎಂದರು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ರೈತರ ಹಿತ ಕಾಪಾಡಲು ಸರ್ಕಾರ ಮುಂದಾಗಿದೆ. ಕಾಯ್ದೆಗಳ ಮೂಲಕ ರೈತರ ಬೆಳೆಗೆ ಸೂಕ್ತ ಬೆಲೆ ಒದಗಿಸುವ ಜೊತೆಗೆ ಮಧ್ಯವರ್ತಿಗಳ ಹಾವಳಿಗೂ ಬ್ರೇಕ್ ಹಾಕಲಾಗುವುದು ಎಂದ ಅವರು, ಸೋಪನಹಳ್ಳಿ ಗೇಟ್ ಬಳಿ ಮರ ಕಡಿದು ಹೆದ್ದಾರಿ ಕೆಲಸ ಮಾಡುವ ಬಗ್ಗೆ ದೂರು ಬಂದಿದೆ. ಆದರೆ ಮರಗಳಲ್ಲಿ ಅಪರೂಪದ ಬಾವಲಿ ಹಕ್ಕಿ ಸಂತತಿ ಇರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಡಿಎಫ್ಒ ಅವರ ಬಳಿ ಚರ್ಚೆ ನಡೆಸಿದ್ದೇನೆ, ಅನುಮತಿ ನೀಡುವ ಬಗ್ಗೆ ತಿಳಿದಿದೆ, ಈ ಪ್ರಕರಣ ಬಗ್ಗೆ ಪರಿಶೀಲಿಸುವುದಾಗಿ ತಿಳಿಸಿದರು. ಮಾಜಿ ಸಚಿವ ಹಾಗೂ ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಎಪಿಎಂಸಿ ಕಾಯ್ದೆ ತಿದ್ದುಪಡಿ ರೈತ ಸಮುದಾಯದ ನಿರ್ನಾಮ ಮಾಡಲು ತಯಾರಿಸಿದೆ. ದಿನ ಕಳೆದಂತೆ ರೈತರು ಈ ಬಗ್ಗೆ ತಿಳಿದುಕೊಳ್ಳುತ್ತಿದ್ದಾರೆ. ಬಂಡವಾಳಶಾಹಿಗಳ ಹಿಡಿತದಲ್ಲಿ ಎಪಿಎಂಸಿ ನಡೆಸಿ ರೈತರನ್ನು ಬೀದಿಗೆ ತರಲಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಿ ಪ್ರತಿಭಟಿಸಿದರೆ ಕೇಸು ದಾಖಲು ಮಾಡಲು ಮುಂದಾದ ಬಿಜೆಪಿ ಸರ್ಕಾರ ಎಲ್ಲಾ ರೀತಿಯಲ್ಲೂ ವಿರೋಧಿಸುವ ಧ್ವನಿ ದಮನ ಮಾಡುವ ಪ್ರಕ್ರಿಯೆ ಆರಂಭಿಸಿದೆ ಅಂತ ಕಿಡಿಕಾರದು. ಬೆಂಗಳೂರಿನತ್ತ ಉದ್ಯೋಗ ಹುಡುಕಿ ಹೋಗಿದ್ದವರಲ್ಲಿ ವೈರಸ್ ದಾಳಿ ಇಟ್ಟಿದೆ. ಮರಳಿ ಸ್ವಗ್ರಾಮಕ್ಕೆ ಬರುವಾಗೆ ವೈರಸ್ ಸಹ ತಂದು ಹಾಡುತ್ತಿದ್ದಾರೆ. ಈ ಬಗ್ಗೆ ಜನಜಾಗೃತಿ ಮೂಡಬೇಕಿದೆ. ನಗರ ಪ್ರದೇಶದ ಜನರನ್ನ ತಪಾಸಣೆಗೆ ಒಳಪಡಿಸಿ ಕ್ವಾರಂಟೈನ್ ವ್ಯವಸ್ಥೆ ಮಾಡಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ರಾಜ್ಯ ಮಟ್ಟದಲ್ಲಿ ಕೊರೋನಾ ಬಗ್ಗೆ ವೆಚ್ಚ ಮಾಡಿರುವ ಹಣದಲ್ಲೂ ದುರುಪಯೋಗದ ಬಗ್ಗೆ ದೂರುಗಳಿವೆ. ಇದಕ್ಕೆ ಆರೋಗ್ಯ ಸಚಿವರೇ ಉತ್ತರ ನೀಡಬೇಕು ಅಂತ ಆಗ್ರಹಿಸಿದರು. ಎಪಿಎಂಸಿ ಅಧ್ಯಕ್ಷ ಜಿಟಿ ರೇವಣ್ಣ ಮಾತನಾಡಿ, ರೈತರ ಕೃಷಿ ಉತ್ಪನ್ನಗಳಿಗೆ ಸೂಕ್ತ ಮಾರುಕಟ್ಟೆ ಒದಗಿಸಿ ಉತ್ತಮ ಬೆಲೆ ನಿಗದಿ ಮಾಡಲು ಗುಬ್ಬಿ ಎಪಿಎಂಸಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದೆ. ರೈತರ ಅನುಕೂಲಕ್ಕೆ ಗುಬ್ಬಿ ಮತ್ತು ಚೇಲೂರು ಮಾರುಕಟ್ಟೆಯಲ್ಲಿ ಹಲವು ಅಭಿವೃದ್ಧಿ ಕೆಲಸ ಮಾಡಲಾಗಿದೆ. ಗುಬ್ಬಿಯಲ್ಲಿ 8.31 ಲಕ್ಷ ರೂಪಾಯಿಗಳಲ್ಲಿ ಹರಾಜು ಕಟ್ಟೆಯನ್ನ ಗೋದಾಮು ಮಾಡಲಾಗಿದೆ.
ಹಾಗೂ 1.81 ಲಕ್ಷ ರೂಪಾಯಿಗಳಲ್ಲಿ ಚೆಕ್ಪೋಸ್ಟ್ ನಿರ್ಮಿಸಲಾಗಿದೆ. ಚೇಲೂರಿನಲ್ಲಿ 70.63 ಲಕ್ಷ ರೂಪಾಯಿಗಳ ಲ್ಯಾಬೊರೇಟರಿ ನಿರ್ಮಾಣ, 7.03 ಲಕ್ಷದ ಪೈಪ್ಲೈನ್ ಕೆಲಸ ಹಾಗೂ 30.76 ಲಕ್ಷ ರೂಪಾಯಿಗಳ ಕಾಂಪೌಂಡ್ ನಿರ್ಮಿಸಿ ಲೋಕಾರ್ಪಣೆ ಮಾಡಲಾಗಿದೆ ಅಂತ ವಿವರಿಸಿದರು. ಜಿಲ್ಲಾಸ್ಪತ್ರೆಯನ್ನು ಕೋವಿಡ್ ಹಾಸ್ಪಿಟಲ್ ಆಗಿ ಪರಿವರ್ತನೆ ಮಾಡಿದ್ದಾರೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಯಾವುದು ತೊಂದರೆ ಇಲ್ಲ ಜಾಗಕ್ಕೆ. ಬೇರೆಗಡೆ ಹೊರಗಡೆ ಎಲ್ಲ ಈ ಕ್ವಾರಂಟೈನ್ ಮಾಡಲಿಕ್ಕೆ ಎಲ್ಲ ಮುರಾರ್ಜಿ ಶಾಲೆಗಳು ಎಲ್ಲೆಲ್ಲಿದೆ ಆ ಮುರಾರ್ಜಿ ಶಾಲೆಗಳು ಮತ್ತು ಕೆಲವು ಚೌಟ್ರಿಗಳು ಮತ್ತು ಕೆಲವು ಶಾಲೆಗಳು ಇಲ್ಲದಲ್ಲೇ ಇರೋದ್ರಿಂದ ಶಾಲಾ ಬಿಲ್ಡಿಂಗ್ ಎಲ್ಲೆಲ್ಲಿ ಒಳ್ಳೊಳ್ಳೆ ಸ್ಥಿತಿಯಲ್ಲಿದ್ದಾವೆ ಅವೆಲ್ಲ ಕೂಡ ನಾವು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅವೆಲ್ಲದರೂ ಕೂಡ ಮಾಡಿಸ್ತೀವಿ. ಆ ಥರ ಇವತ್ತೆಲ್ಲ ಒಂದು ಕಡೆ ಕುಣಿಗಲ್ ಶಾಸಕರಿಗೆ ಕೊರೋನಾ ಪಾಸಿಟಿವ್ ಆಗಿದೆ. ಇದು ಯಾರಿಗೆ ಬರುತ್ತೆ ಅಂತಲೇ ಹೇಳಕ್ ಬರಲ್ಲ. ಕುಣಿಗಳಿಗೂ ಬರುತ್ತೆ, ನಮಗೂ ಬರುತ್ತೆ, ಇದೇ ಥರ ಆದರೆ ನಮಗೂ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಜಿಲ್ಲೆನಲ್ಲಿ ಸಾವಿನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸಾವಿನ ಪ್ರಕರಣ ಇದುವರೆಗೂ ಜಿಲ್ಲೆಯಲ್ಲಿ ಯಾವುದೂ ಆಗಿಲ್ಲ. ಇಲ್ಲ, ಕುಣಿಗಲ್ ನೆನೆ ಕೊರೋನಾ ಪ್ರಕರಣಗಳು ಜಾಸ್ತಿ ಆದಾಗ ನಿಯಂತ್ರಣ ಮಾಡಬೇಕು. ನಾನು ಮೊದಲಿಂದಲೂ ಹೇಳ್ತಾ ಇದ್ದೀನಿ, ಇದು ಸಾರ್ವಜನಿಕರ ಒಂದು ಸಹಭಾಗಿತ್ವ ಮತ್ತು ಅವರ ಒಂದು ಎಚ್ಚೆತ್ತುಗಳಿಲ್ಲ ಅಂತಂದರೆ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಆಗಲ್ಲ. ನಮ್ಮಲ್ಲಿ ಇನ್ನೂ ಭಯ ಇಲ್ಲ. ನಾನು ಇಲ್ಲಿ ಮಂಡ್ಯ ಹಾಕೊಂಡಿದ್ದೆ, ಅಲ್ಲಿ ಎತ್ತಕ್ಕೆ ಒಬ್ಬರೂ ಬರಲ್ಲ, ಮಾಸ್ಕ್ ಇದ್ದಲ್ಲೇ ಯಾರು ಓಡಾಡೋದೇ ಇಲ್ಲ. ಬಂದರೂ ಏನಾದರೂ ಅಲ್ಲಿ ಎಮ್ ಎಲ್ ಎ ಅವ್ರ ಹತ್ರ ಬಂದರೆ ಅಲ್ಲಿ ಲೌಡ್ ಸ್ಪೀಕರ್ ಆನ್ ಮಾಡೇ ಮಾತಾಡ್ತಾರೆ, ಅವರು ಏನು ಮುಟ್ಟದೇ ಇಲ್ಲ. ನಾವು ಹೇಳ್ತಲೇ ಇದ್ದೀವಿ, ಜನಕ್ಕೆ ಬಿಡದೇ ಇಲ್ಲ, ಮೇಲ್ ಮೇಲೆ ಬರ್ತಾರೆ, ಏನು ಮಾಡೋದು ಸರ್. ಬೆಂಗಳೂರಿಂದ ಬರ್ತಕ್ಕಂಥ ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ಪ್ರದೀಪ್ ಕುಮಾರ್ ಹಿರೇಮಠ, ಎಪಿಎಂಸಿ ಉಪಾಧ್ಯಕ್ಷ ನಾಗರಾಜು, ಸದಸ್ಯರಾದ ಕಳ್ಳಿಪಾಳ ಲೋಕೇಶ್, ವೀರಭದ್ರಯ್ಯ, ಲೋಕೇಶ್ವರ್, ತಿಮ್ಮರಾಜು, ಹೆಚ್ಸಿ ಪ್ರಭಾಕರ್, ಲಕ್ಷ್ಮೀರಂಗಯ್ಯ, ಟಿಎಪಿಸಿಎಂಎಸ್ ಅಧ್ಯಕ್ಷ ಕಿಡಿಗಣ್ಣಪ್ಪ, ಮುಖಂಡರಾದ ಎಸ್ ಟಿ ದಿಲೀಪ್ ಕುಮಾರ್, ಪಿಬಿ ಚಂದ್ರಶೇಖರ್ ಬಾಬು, ಬಿಎಸ್ ಪಂಚಾಕ್ಷರಿ, ಯತೀಶ್, ಕೆಆರ್ ವೆಂಕಟೇಶ್, ವದಲೂರು ವಿಜಯಕುಮಾರ್, ಕೊಪ್ಪ ವೆಂಕಟೇಶ್, ಎಪಿಎಂಸಿ ಕಾರ್ಯದರ್ಶಿ ಎಸ್ ಹಂಸಲಕ, ನಂದೀಶ್, ರಾಜ್ಕುಮಾರ್ ಇತರರು ಪಾಲ್ಗೊಂಡಿದ್ದರು. ದೇವನಹಳ್ಳಿ ತಾಲೂಕು ಅಣ್ಣೇಶ್ವರ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರ ಅಧಿಕಾರ ಅವಧಿ ಮುಗಿದಿದ್ದರಿಂದ ಅವರುಗಳನ್ನು ಬೀಳ್ಕೊಡಲಾಯಿತು. ರಾಜ್ಯದಲ್ಲಿ ಇತ್ತೀಚೆಗೆ ಕೆಲವು ಗ್ರಾಮ ಪಂಚಾಯತಿ ಹಾಗೂ ಪುರಸಭೆಗಳು ಅವಧಿ ಮುಗಿದಿದ್ದು ಈಗಾಗಲೇ ಚುನಾವಣೆಗಳು ನಡೆಯಬೇಕಾಗಿತ್ತು. ದೇಶಾದ್ಯಂತ ಡೆಡ್ಲಿ ಮಾರಕ COVID-19 ಆವರಿಸಿಕೊಂಡು ಸುಮಾರು ಜನರ ಪ್ರಾಣಗಳನ್ನು ಬಲಿ ತೆಗೆದುಕೊಂಡು ದಿನೇ ದಿನೇ ಹೆಚ್ಚಾಗುತ್ತಿರುವ ಮಾರಕ ಕೊರೋನಾ ವೈರಸ್ ತಾಂಡವಾಡುತ್ತಿರುವ ಹಿನ್ನೆಲೆಯಲ್ಲಿ ಚುನಾವಣೆಗಳ ಕಡೆ ಸರ್ಕಾರಗಳು ಸದ್ಯಕ್ಕೆ ತಟಸ್ಥವಾಗಿದೆ. ಅವಧಿ ಮುಗಿದ ಪಂಚಾಯತಿಗಳಿಗೆ ಹಾಗೂ ಪುರಸಭೆಗಳಿಗೆ ನೋಡಲ್ ಅಧಿಕಾರಿಗಳನ್ನು ಸರ್ಕಾರ ನೇಮಿಸಲಾಗಿದೆ. ಪಂಚಾಯತಿಯಲ್ಲಿ ಎಲ್ಲಾ ಸದಸ್ಯರುಗಳು, ಅಧಿಕಾರಿಗಳು, ಸಿಬ್ಬಂದಿಗಳು ಮಾಸ್ಕ್ ಧರಿಸಿ ಅಂತರವನ್ನು ಕಾಪಾಡಿಕೊಂಡು ಅಭಿನಂದನೆಗಳನ್ನು ಸ್ವೀಕರಿಸಿದ್ದು ವಿಶೇಷವಾಗಿತ್ತು. ಈ ಪಂಚಾಯಿತಿ ವತಿಯಿಂದ ಮುಖ್ಯಮಂತ್ರಿ ಪರಿಹಾರ ನಿಧಿಗೆ 2 ಕೋಟಿ ರೂಪಾಯಿಗಳನ್ನು ನೀಡಿದ ಹೆಗ್ಗಳಿಕೆ ಈ ಪಂಚಾಯಿತಿಗೆ ಸಲ್ಲುತ್ತದೆ. ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪಕ್ಕದಲ್ಲಿ ಹೊಂದಿಕೊಂಡಿದ್ದು ಈ ಭಾಗಗಳಲ್ಲಿ ಸ್ವಚ್ಛತೆಗೆ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಹೆಸರು ಪಡೆದುಕೊಂಡಿದೆ. ರಾಜ್ಯ ರಾಷ್ಟ್ರಗಳಿಂದ, ಅಂತಾರಾಜ್ಯಗಳಿಂದ, ಸುಮಾರು ವಿದೇಶಗಳಿಂದ ಈ ಪಂಚಾಯಿತಿಗೆ ಭೇಟಿ ನೀಡಿದ್ದಾರೆ. ಈ ಪಂಚಾಯಿತಿಗೆ ಅನೇಕ ಬಾರಿ ಪ್ರಶಸ್ತಿಗಳನ್ನು ಪಡೆದ ಏಕೈಕ ಪಂಚಾಯಿತಿ. ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶಿವಣ್ಣ ಮಾತನಾಡಿ, ನಾವುಗಳು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ 5 ವರ್ಷದಲ್ಲಿ ಮೊದಲನೆಯದಾಗಿ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತನ್ನು ನೀಡಿ ಅನೇಕ ಜನಪರ ಕಾರ್ಯಕ್ರಮಗಳು ನಮ್ಮ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳ ಸಹಕಾರದಿಂದ ಉತ್ತಮ ಸೇವೆ ಸಲ್ಲಿಸಲಾಗಿದೆ. ನಾವು 5 ವರ್ಷ ಪೂರೈಸಿ ನಾವುಗಳು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಕೊರೋನಾ COVID-19 ಇರುವ ಕಾರಣ ನಾವುಗಳೆಲ್ಲರೂ ಮಾಸ್ಕ್ ಹಾಕಿ ಅಂತರವನ್ನು ಕಾಪಾಡಿಕೊಂಡು ಅಭಿನಂದನೆಗಳನ್ನು ಸ್ವೀಕರಿಸುತ್ತಿದ್ದೇವೆ. 2015 ಚುನಾವಣೆಯಲ್ಲಿ ಗೆಲುವು ಮತ್ತು ಪದಾಧಿಕಾರಿಗಳ ಆಯ್ಕೆ ಸಮಯದಲ್ಲಿ ಮದುವೆ ಮನೆಗೆ ಹೋಗುವಾಗೆ ಬಂದವು ಎಂದು ತಿಳಿಸಿ, ಮೊದಲನೆಯದಾಗಿ ಎಲ್ಲರೂ ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯ ಉತ್ತಮವಾಗಿದ್ದರೆ ಮುಂದಿನ ದಿನಗಳಲ್ಲಿ ರಾಜಕಾರಣ ನಾವು ಸಾಯುವವರೆಗೂ ಆಯ್ಕೆಯಾಗಬಹುದು. ನನ್ನಿಂದ ಅಧ್ಯಕ್ಷರಿಗಾಗಲಿ, ಸದಸ್ಯರುಗಳಿಗಾಗಲಿ, ಪಂಚಾಯತ್ ಸಿಬ್ಬಂದಿ ವರ್ಗದವಾಗಲಿ ಸಭೆಗಳಲ್ಲಿ ನಾನು ಹೆಚ್ಚಾಗಿ ಮಾತನಾಡಿ, ನಿಮ್ಮ ಮನಸ್ಸಿಗೆ ನೋವು ಆಗಿದ್ದರೆ ಕ್ಷಮೆ ಇರಲಿ, ಮುಂದೆ ನಡೆಯಬಹುದಾದ ಚುನಾವಣೆಗಳಲ್ಲಿ ನೀವುಗಳು ಆಯ್ಕೆಯಾಗಿ ಬಂದಾಗ ನಿಮಗೆ 5 ವರ್ಷದ ಅನುಭವದಲ್ಲಿ ಉತ್ತಮ ಆಡಳಿತ ನಡೆಸಿಕೊಂಡು ಪಂಚಾಯತಿ ಹೆಸರನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿ ಅಂತ ಶುಭ ಕೋರಿದರು. ಎಲ್ಲ ಮೀಟಿಂಗ್ನಲ್ಲಿ ಪ್ರತಿನಿಧಿಸುತ್ತ ಎಲ್ಲ ಒಂದು ಜನಪ್ರತಿನಿಧಿಯಾಗ ಹಳ್ಳಿಯನ್ನು ಪ್ರತಿನಿಧಿಸಿಕೊಂಡು ಬಂದಿದ್ದೀವಿ. ಮುಂದಿನ ಸಹ ಇಲ್ಲಿ ಮುಂದಿನ 5 ವರ್ಷದಲ್ಲಿ ಯಾರು ಆಯ್ಕೆಯಾಗಿ ಬಂದರೂ ಈ ಒಂದು ಆಯ್ಕೆಯಾಗಿರುವಂತೆ ತಿಳಿಸುವಂತಹ ಸಂದರ್ಭದಲ್ಲಿ ಏನು 5 ವರ್ಷ ನಾವು ಹೆಂಗೆ ಕಳಿತೀವಿ ಅನ್ನೋದು ನಮಗೆ ಗೊತ್ತಾಗಿಲ್ಲ. ಮೊನ್ನೆ ಆಯ್ಕೆ ಆದರೂ 5 ವರ್ಷ ಮುಂದೆ ಹೋಗ್ತೀವಿ ಸಂದರ್ಭದಲ್ಲಿ. ಆದರೆ ನಾವು ಮುಗಿಯುವ ಸಂದರ್ಭದಲ್ಲಿ ನಮಗೆ ಕೊರೋನಾ ಏನು COVID-19 ಅನ್ನೋ ಒಂದು ಮಾರಕ ರೋಗ ಒಂದು ಸಂದರ್ಭದಲ್ಲಿ ನಾವು ಬಿಟ್ಟೋಗ್ತಾ ಇದ್ದೀವಿ ನೋಡಿ. ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ನಾವು 15 ದಿನದಲ್ಲಿ ಎಲ್ಲರೂ ಚೆನ್ನಾಗಿ ಮದುವೆ ಮಿಡಿಯಲ್ಲಿ ಎಲ್ಲರೂ ಖುಷಿಯಾಗಿದ್ದರು. ಅದೇ ಕೊನೆಯ ದಿನ ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಕುತ್ಕೊಂಡಿದ್ದೀವಿ, ಒಬ್ರಿಗೊಬ್ಬರು ಹೆಚ್ಚಾಗಿದ್ದಂಗೆ ಬಿಟ್ಟು ನಮ್ಮ ಎಲ್ಲರ ಪರಿಸ್ಥಿತಿನೂ ದೇಶದಲ್ಲಿ ಹಂಗಾಗಿದೆ ಪ್ರಪಂಚದಲ್ಲಿ. ಆದ್ದರಿಂದ ನಾವು ಮೊದಲನೇದಾಗಿ
ಆರೋಗ್ಯನ ಕಾಪಾಡ್ಕೊಳ್ಳೋಣ. ಆರೋಗ್ಯ ಚೆನ್ನಾಗಿದ್ರೆ ಮುಂದಿನ ಎಷ್ಟು ಇರೋವರೆಗೂ ಬೇಕಾದ್ರೆ ಸಾಯೋವರೆಗೂ ರಾಜಕಾರಣದಲ್ಲಿ ಅಂತೇ ಇಲ್ಲ. ಯಾವಾಗ ಬೇಕಾದ್ರೂ ಆಯ್ಕೆ ಬರುವ ಜನ ಮಾಡ್ಕೋಬೇಕು. ಆದ್ರಿಂದ ಈ ಸಂದರ್ಭದಲ್ಲಿ ಏನೇ ಒಂದು ಈ ಸಂದರ್ಭದಲ್ಲಿ ಅಣ್ಣೇಶ್ವರಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಎಂಬಿ ಲಕ್ಷ್ಮೀಮುರಳಿ, ಉಪಾಧ್ಯಕ್ಷ ಶಿವಣ್ಣ, ಸದಸ್ಯರಾದ ದೇವಿಕಾ, ಅನಿತಾ, ಎಂ ತುಳಸಿ, ಅಂಬುಜಾಕ್ಷಿ, ಎನ್ ವೀಣಾಗೋಪಾಲ್, ಸಿ ಮುನಿರಾಜ್, ಕವಿತಾ ಮುನಿಯಪ್ಪ, ನಂಜೇಗೌಡ, ಕೆಆರ್ ರೇಣುಕ, ಮುನಿಕೃಷ್ಣ, ಪಾರ್ವತಮ್ಮ ರೂಪಶ್ರೀ, ಬಿಕೆ ಮುನಿಯಪ್ಪ, ಎಂ ನಾರಾಯಣ್, ಪ್ರೇಮ್ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ವೆಂಕಟೇಶ್ ನೆಮ್ಮದಾರ್ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ಡಿಸಿ ಶಂಕರ್, ಅಮೋಘ ನ್ಯೂಸ್, ದೇವನಹಳ್ಳಿ. ಚಿಂತಾಮಣಿಯಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರನ್ನು ಪೂರೈಸುವಂತೆ ಆಗ್ರಹಿಸಿ ಮಾಜಿ ಶಾಸಕರ ಬಣದ ನಗರಸಭಾ ಸದಸ್ಯರೇ ನಗರಸಭೆ ಮುಂಭಾಗ ಪ್ರತಿಭಟನೆ ನಡೆಸಿದರು. ಚಿಂತಾಮಣಿ ನಗರದಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರನ್ನು ಪೂರೈಸುವಂತೆ ಒತ್ತಾಯಿಸಿ ಮಾಜಿ ಶಾಸಕರ ಬಣದ ನಗರಸಭೆ ಸದಸ್ಯರು ನಗರಸಭೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ನಗರಸಭಾ ಸದಸ್ಯರು ಟ್ಯಾಂಕರ್ ಮೂಲಕ ಕುಡಿಯುವ ನೀರು ಸರಬರಾಜು ಮಾಡುವ ವಿಚಾರದಲ್ಲಿ ಗುತ್ತಿಗೆದಾರ ಅವ್ಯವಹಾರ ನಡೆಸುತ್ತಿದ್ದಾರೆ, ಜೊತೆಗೆ ಕಲುಷಿತ ಕೃಷಿ ಹೊಂಡದ ನೀರು ಸರಬರಾಜು ಮಾಡುತ್ತಿದ್ದಾರೆ ಎಂದು ಕಳೆದ 3 ತಿಂಗಳಿನಿಂದ ಅಧಿಕಾರಿಗಳ ವಿರುದ್ಧ ಆರೋಪಿಸಿ ಹಿರಿಯ ಅಧಿಕಾರಿಗಳಿಗೆ ಲಿಖಿತ ದೂರು ಸಲ್ಲಿಸಿ ಸ್ಥಳೀಯ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಹಾಗೂ ದಿಢೀರ್ ಟ್ಯಾಂಕರ್ ನೀರು ಸ್ಥಗಿತ ವಿರುದ್ಧ ಇದೇ ಜುಲೈ 1 ಮತ್ತು 2 ದಿನಗಳ ಕಾಲ ನಗರಸಭೆ ಮುಂದೆ ಪ್ರತಿಭಟನೆ ಸಹ ನಡೆಸಿದರು. ಕೋಲಾರ ಕ್ರಾಸ್ ಪಂಪ್ ಹೌಸ್ಗೆ 50 ಟ್ಯಾಂಕರ್ ಕೊಡ್ತೀವಿ ಅಂತ ಹೇಳಿಬಿಟ್ಟು ಮಂಜುನಾಥ್ ಅನ್ನೋರು ಗೋಪಸುಂದರ ಅವರು ಮಾಜಿ ಶಾಸಕರು ಬೆಂಬಲಿಗರು ಇವತ್ತಿಗೆ 12 ದಿವಸ ಆಗಿದೆ. ಇದುವರೆಗೆ 50 ಟ್ಯಾಂಕರ್ ಕೊಟ್ಟಿಲ್ಲ, 49 ಕೊಟ್ಟಿಲ್ಲ, 45 ಕೊಟ್ಟಿಲ್ಲ. ಆದರೆ ಕೂಡ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ನೀರಲ್ಲಿ ರಾಜಕೀಯ ಮಾಡೋದು ಬೇಡ, ಯಾರು ಬೆಂಬಲಿಗರು ಆದ್ರೇನೋ, ನಮಗೇನೋ ಸಫಿಷಿಯೆಂಟಾಗಿ ನೀರು ಬರಬೇಕು. ನಮ್ಮ ಉದ್ದೇಶ ಏನು, ಜನರಿಗೆ ನೀರು ಕೊಡಬೇಕು ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ. ಅಶೋಕ್ ರೆಡ್ಡಿ ಅವರು ಏನವರು ಸಮಥಿಂಗ್ ಕೇಳ್ತಾ ಇದ್ದಾರೆ, ಅವ್ರು ಕೊಡಿಲ್ಲ ಅಂತ ಹೇಳ್ಬಿಟ್ಟು ಇದಿಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಂತರ ನಗರದ ಟ್ಯಾಂಕ್ ಬಂಡ್ ರಸ್ತೆಯ ಫಿಲ್ಟರ್ ಬೆಡ್ ಸರ್ಕಲ್ ಅಲ್ಲಿ ಪಂಪ್ ಹೌಸ್ನಿಂದ ನೀರು ಸರಬರಾಜು ಮಾಡುತ್ತಿದ್ದ ಟ್ಯಾಂಕರ್ಗಳ ಗಾತ್ರದಲ್ಲಿ ಕಡಿಮೆ ಇದೆ ಎಂದು ತಪಾಸಣೆ ಮಾಡಬೇಕು ಎಂಬ ವಿಚಾರದಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರ ಬೆಂಬಲಿತ ಸದಸ್ಯರ ನಡುವೆ ಹಾಗೂ ಗುತ್ತಿಗೆದಾರರ ನಡುವೆ ಮಾತಿನ ವಾಕ್ಸಮರ ಸಹ ನಡೆದಿತ್ತು. ಎರಡು ಗುಂಪುಗಳಲ್ಲಿ ಜಮಾವಣೆಗೊಂಡು ಪರಿಸ್ಥಿತಿ ಕೈಮೀರುವ ಮುನ್ನ ವಿಷಯ ತಿಳಿದು ಸ್ಥಳಕ್ಕೆ ತೆರಳಿದ ನಗರ ಠಾಣೆಯ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅನಂತ್ ಕುಮಾರ್ ಎರಡು ಗುಂಪುಗಳನ್ನು ಅಲ್ಲಿಂದ ವಾಪಸ್ ಕಳುಹಿಸಿದರು. ಟ್ಯಾಂಕರ್ ಮೂಲಕ ನೀರು ಹಂಚಿಕೆ ವಿಷಯಕ್ಕೆ ಸಂಬಂಧಿಸಿದಂತೆ ನಗರದ ಟ್ಯಾಂಕ್ ಬಂಡ್ ರಸ್ತೆಯ ಪಂಪ್ ಹೌಸ್ ಬಳಿ ನಗರಸಭೆ ಸದಸ್ಯರಾದ ಅಗ್ರಹಾರ ಮೂಳಿ, ಸಲೀಂ ಪಾಷಾ, ಅಲಿಯಾಸ್ ಅಲ್ಲು, ಕೃಷ್ಣಮೂರ್ತಿ, ಸಿಕೆ ಶಬೀರ್, ದೇವಳಂ ಶಂಕರ್ ಮತ್ತು ಮಹಿಳಾ ನಗರಸಭಾ ಸದಸ್ಯರ ಕುಟುಂಬದ ಸದಸ್ಯರಾದ ಸಾದಿಕ್ ಪಾಷಾ, ಲೋಕೇಶ್, ಮಂಜುನಾಥ್ ಮತ್ತು ಮಧು ಅವರು ಸುದ್ದಿಗೋಷ್ಠಿ ನಡೆಸಿ ಮಾಜಿ ಶಾಸಕರ ಬೆಂಬಲಿತ ನಗರಸಭೆ ಸದಸ್ಯರು ನೀರು ಸರಬರಾಜು ಮಾಡುವುದನ್ನು ಉದ್ದೇಶಪೂರ್ವಕವಾಗಿ ತಡೆದು ಜನರಿಗೆ ಅನಾನುಕೂಲ ಸೃಷ್ಟಿಯಾಗಬೇಕು ಮತ್ತು ಜನರು ಬೀದಿಗೆ ಬರಬೇಕು ಎಂಬ ಉದ್ದೇಶದಿಂದ ಈ ರೀತಿ ವರ್ತನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದಲ್ಲದೆ ಎಲ್ಲ ಸದಸ್ಯರು ತಮ್ಮದೇ ಆದ ಆರೋಪಗಳನ್ನು ಈ ರೀತಿಯಾಗಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಗುತ್ತಿಗೆದಾರ ಪರವಾಗಿ ನಾವು ಯಾವ ನಗರಸಭಾ ಸದಸ್ಯರು ನಾವಿಲ್ಲ, ನಾವು ಜನರು ಕೆಲಸ ಮಾಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದ ಮೇಲೆ ನಾವೆಲ್ಲ ಮಾಡಿದ್ದಾರೆ. ಈಗ ನಾವು ಮಾಡ್ತಾ ಇದ್ದೀವಿ, ಹಂಗಿರ್ಬೇಕಾಗಿದ್ದರೆ ನಾವು ಬಂದು ಮುನ್ಸಿಪಲ್ ಆಫೀಸರ್ ಕೇಳ್ಬೋದಾಗಿತ್ತಲ್ವ. ಈಗ ನೆನ್ನೆ ಸರದಿ ಬರ್ತಾ ಇತ್ತು, ಒಂದು ದಿನ ಲೇಟ್ ಆಯಿತು, ಕರೆಂಟ್ ಪ್ರಾಬ್ಲಮ್, ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್, 2-3 ದಿನ ಮುಂದಕ್ಕೆ ಹೋಗುತ್ತೆ. ಈಗ ನಾವು ಜನರ ಮಧ್ಯದಲ್ಲಿದ್ದೀವಿ, ಜನರ ಪ್ರಾಬ್ಲಮ್ ಏನಂತ ತಿಳ್ಕೊತೀವಿ, ಹೋಗ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತೀವಿ, ಕೆಲಸ ತಗೊಂಡು ಜನರಿಗೆ ಸೇರಿಸ್ತಾ ಇದ್ದೀವಿ. ಇವ್ರು ತಗೊಳ್ಳೋದಕ್ಕೆ ಸರ್ಕಾರಿ ಅಧಿಕಾರಿಗಳ ಹತ್ರ ಇವ್ರು ಕೆಲಸ ತಗೊಳ್ಳೋಕೆ ವಿಫಲರಾಗ್ತಾ ಇದ್ದಾರೆ. ಆದ್ದರಿಂದ ಇವೆಲ್ಲ ಪ್ರತ್ಯಾರೋಪಗಳು ಮಾಡ್ತಾರೆ. ಕೊರೋನಾ ಸೋಂಕು ತಡೆಗಟ್ಟಲು ಶಿಡ್ಲಘಟ್ಟದಲ್ಲಿ ಸೋಮವಾರದಿಂದ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ತಾಲೂಕು ದಂಡಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಜುಲೈ 5ರಿಂದ ಸರ್ಕಾರಿ ಆದೇಶ ಪಾಲಿಸಿ ಸೋಂಕು ಹರಡದಂತೆ ಜನರಲ್ಲಿ ಮನವಿ ಮಾಡಿದರು. ಸೋಂಕು ಮುಕ್ತವಾಗಿದ್ದ ಶಿಡ್ಲಘಟ್ಟ ಇಂದು ತಾಲೂಕಿನಲ್ಲಿ 18 ಪಾಸಿಟಿವ್ ಕೇಸ್ ಬಂದಿದೆ. ಸೋಂಕು ತಡೆಗಟ್ಟುವ ನಿಟ್ಟಿನಲ್ಲಿ ವರ್ತಕರು ಹಾಗೂ ಸಾರ್ವಜನಿಕರು ಸಹಕರಿಸಿ ಸೋಮವಾರದಿಂದ ಕಠಿಣ ನಿಯಮವನ್ನು ಜಾರಿ ಮಾಡಿ ರಸ್ತೆಗೆ ಬಂದರೆ 200 ರೂಪಾಯಿ ದಂಡ ಹಾಗೂ ಮಾಸ್ಕ್ ಇಲ್ಲದೆ ವಾಹನ ಸವಾರಿ ಮಾಡಿದಲ್ಲಿ 500 ರೂಪಾಯಿ ದಂಡ ಮತ್ತು ವಾಹನ ಜಪ್ತಿ ಮಾಡಿ ಸಾಮಾಜಿಕ ಅಂತರ ಪಾಲಿಸದ ಹೋಟೆಲ್ಗಳು ಬಂದ್ ಹಾಗೂ ಲೈಸೆನ್ಸ್ ಅನ್ನು ರದ್ದು ಮಾಡಲಾಗಿದೆ. ಮಾಂಸದ ಅಂಗಡಿಗಳು ನಿಯಮ ಉಲ್ಲಂಘನೆ ಮಾಡಿದರೆ FIR ದಾಖಲು. ದಿನಾಂಕ 6/7/2020 ಜಾರಿಗೆ ತಾಲೂಕು ದಂಡಾಧಿಕಾರಿಗಳಿಂದ ಸೂಚನೆ. ವ್ಯಾಪಾರ ವಹಿವಾಟು ಮಧ್ಯಾಹ್ನ ಒಂದು ಗಂಟೆಗೆ ಸ್ಥಗಿತ. ತಳ್ಳುಗಾಡಿಗಳು ನಿಷೇಧ, ಕತ್ತರಿಸಿದ ಹಣ್ಣು ಹಂಪಲು ಮಾರಾಟ ನಿಷೇಧ ನಿಯಮ ಉಲ್ಲಂಘಿಸಿದಲ್ಲಿ ಕಠಿಣ ಕ್ರಮ ಜರುಗಿಸುವುದಾಗಿ ಸೂಚನೆ ನೀಡಿದ್ದಾರೆ. ಪ್ರಕಾರ 8ರಿಂದ 5 ಗಂಟೆವರೆಗೂ, ಸಂಜೆ 8ರಿಂದ ಬೆಳಗಿನ ಜಾವ 5 ಗಂಟೆವರೆಗೂ ಇದೆ, ಮತ್ತೆ ಸಂಡೇ ಪೂರ್ತಿ ಲಾಕ್ಡೌನ್ ಇದೆ.
ಅದನ್ನು ಸಾರ್ವಜನಿಕರೇ ಇದು ಮಾಡಬೇಕಾ ಅಥವಾ ತಾಲೂಕು ಮಟ್ಟದಿಂದ ಅವ್ರಿಗೇನೋ ಎಚ್ಚರಿಕೆ ಕೊಟ್ಟು ಮುಚ್ಚಿಸುವಂಥ ಕೆಲಸ ಆಗಬೇಕಾ? ರಾತ್ರಿ 8ರಿಂದ ಕನಿಷ್ಠ ಯಾರೂ ಮುಚ್ಚುತ್ತಾ ಇಲ್ವಲ್ಲ, ಬಾಗಿಲಾಗ್ತಾ ಇಲ್ಲ. ಈಗಾಗಲೇ ಸರ್ಕಾರ ನೀಡಿದಂಥ ಆದೇಶಗಳನ್ವಯ ಈ 5ನೇ ತಾರೀಕು ನಾಳೆ 5ನೇ ತಾರೀಕಿಂದ 8ನೇ ತಾರೀಕು ಆಗಸ್ಟ್ 8ನೇ ತಾರೀಕುವರೆಗೆ ಏನು ಭಾನುವಾರಗಳಂದು ಕಡ್ಡಾಯವಾಗಿ ಲಾಕ್ಡೌನ್ ಇರುತ್ತದೆ. ಏನು ಇದು ಕನಿಷ್ಠ ಅವಶ್ಯಕತೆಗಳೇನಿದೆ ಮೆಡಿಕಲ್ ಸ್ಟೋರ್ಸ್ ಮತ್ತೆ. ತಹಶೀಲ್ದಾರ್ ಅರುಂಧತಿ, ವೃತ್ತ ನಿರೀಕ್ಷಕ ಸುರೇಶ್, ನಗರಸಭೆ ಆರೋಗ್ಯ ನಿರೀಕ್ಷಕಿ ಶೋಭಾ ಮುಂತಾದವರು ಹಾಜರಿದ್ದರು. ಜಗದೀಶ್ ಬಾಬು ಅಮೋಘ ನ್ಯೂಸ್, ಶಿಡ್ಲಘಟ್ಟ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಳವಾಗುತ್ತಿದ್ದು ಮನೆಯಿಂದ ಹೊರಬರುವಾಗ ಕಡ್ಡಾಯವಾಗಿ ಮಾಸ್ಕ್ ಹಾಕಬೇಕು ಅಂತ ಆರೋಗ್ಯ ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ 21 ಆಗಿರುವುದರಿಂದ ಮನೆಯಿಂದ ಹೊರಗೆ ಬರುವಾಗ ಎಲ್ಲರೂ ಕಡ್ಡಾಯವಾಗಿ ಮಾಸ್ಕ್ ಧರಿಸಲೇಬೇಕು, ಇಲ್ಲವಾದಲ್ಲಿ ದಂಡ ವಿಧಿಸಲಾಗುತ್ತದೆ ಎಂದು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ ತಿಳಿಸಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ನಗರಸಭೆ ವತಿಯಿಂದ ಕೊರೋನಾ ಜಾಗೃತಿ ಮತ್ತು ದಂಡ ವಿಧಿಸುವ ಜಾಥಾ ಹಮ್ಮಿಕೊಂಡಿದ್ದು ಅದರಲ್ಲಿ ಭಾಗಿಯಾಗಿದ್ದ ಅವರು ಮಾತನಾಡಿದರು. ಪ್ರತಿಯೊಂದು ಅಂಗಡಿಗಳಲ್ಲೂ ಕಡ್ಡಾಯವಾಗಿ ಸ್ಯಾನಿಟೈಸರ್ ಇಟ್ಟಿರಲೇಬೇಕು, ಸ್ಯಾನಿಟೈಸರ್ ಇಡದೆ ವ್ಯಾಪಾರ ವಹಿವಾಟು ನಡೆಸುವ ಅಂಗಡಿ ಮಾಲೀಕರಿಗೆ ನಿರ್ದಾಕ್ಷಿಣ್ಯವಾಗಿ ದಂಡ ವಿಧಿಸಲಾಗುತ್ತದೆ, ಮಾಂಸ ಮಾರುವವರು ಗ್ಲಾಸ್ ಶೀಲ್ಡ್ ಅಡ್ಡವಿರಿಸಿಕೊಳ್ಳಿ, ಶುಚಿತ್ವವನ್ನು ಕಾಪಾಡುವುದು ಅತ್ಯವಶ್ಯಕ ಎಂದು ಹೇಳಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಕೆ ಸುರೇಶ್ ಮಾತನಾಡಿ, ಅನವಶ್ಯಕವಾಗಿ ಜನರು ಒಂದು ಗುಂಪು ಕೂಡದಿರಿ, ಪ್ರತಿಯೊಂದು ಅಂಗಡಿಯವರು ತಮ್ಮ ಗ್ರಾಹಕರಿಗೆ ಅಂತರ ಕಾಯ್ದುಕೊಳ್ಳುವಂತೆ ಮಾಸ್ಕ್ ಧರಿಸುವಂತೆ ತಿಳಿ ಹೇಳಬೇಕು, ಯಾವುದಾದರೂ ಅಂಗಡಿ ಬಳಿ ಜನರು ಗುಂಪು ಕೂಡಿದ್ದು ಕಂಡು ಬಂದಲ್ಲಿ ಆ ಅಂಗಡಿ ಮಾಲೀಕರ ವಿರುದ್ಧ ದೂರು ದಾಖಲಿಸಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ಯಾರು ಸಾಮಾಜಿಕ ಅಂತರ ಪಾಲಿಸಲ್ಲ, ಸ್ಯಾನಿಟೈಸರ್ ಬಳಸಲ್ಲ, ಮಾಸ್ಕ್ ಧರಿಸದೆ ಸಾರ್ವಜನಿಕ ಸ್ಥಳದಲ್ಲಿ ಓಡಾಡ್ತಾರೆ, ಗುಂಪು ಗುಂಪಾಗಿರ್ತಾರೆ, ದ್ವಿಚಕ್ರ ವಾಹನಗಳಲ್ಲಿ ಒಬ್ಬರಿಗಿಂತ ಹೆಚ್ಚಾಗಿ ಸಂಚರಿಸ್ತಾರೆ, ಹಾಗೂ ಆಟೋಗಳಲ್ಲಿ ರೈಡರ್ ಇವರು ಯಾರು ಡ್ರೈವರ್ ಜೊತೆಗೆ ಇಬ್ಬರಿಗಿಂತ ಹೆಚ್ಚು ಯಾರು ಸಂಚರಿಸ್ತಾರೆ, ಹಾಗೂ ವಾಹನಗಳಲ್ಲಿ ಸಾಮಾಜಿಕ ಅಂತರ ಪಾಲಿಸ್ದಂಗೆ ಯಾರು ಹೋಗ್ತಾರೆ ಅವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಲಾಗುವುದು. ಈ ಬಗ್ಗೆ ಎಚ್ಚರಿಕೆ ನೀಡುವ ಉದ್ದೇಶದಿಂದ ನಾನು ಮತ್ತು ನಮ್ಮೆಲ್ಲ ಸಿಬ್ಬಂದಿ ಹಾಗೂ ಎಲ್ಲ ಇಲಾಖೆಯವರು ಈ ದಿನ ಬೀದಿಗೆ ಬಂದು ಇದ್ರ ಬಗ್ಗೆ ಎಚ್ಚರಿಕೆಯನ್ನ ಮೂಡಿಸ್ತಾ ಇದ್ದೀವಿ. ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್, ಆರೋಗ್ಯ ನಿರೀಕ್ಷಕಿ ಶೋಭಾ, ಪರಿಸರ ಇಂಜಿನಿಯರ್ ವೈಶಾಲಿ, ಸಬ್ ಇನ್ಸ್ಪೆಕ್ಟರ್ ಸಂಗಪ್ಪ ಮೇಟಿ, ಡಾಕ್ಟರ್ ವಿಜಯ್, ಡಾಕ್ಟರ್ ಸೋನಾಲಿ, ಲೋಕೇಶ್, ವಿಜಯಮ್ಮ ಮತ್ತಿತರರು ಹಾಜರಿದ್ದರು. ಜಗದೀಶ್ ಬಾಬು, ಅಮೋಘ ನ್ಯೂಸ್, ಶಿಡ್ಲಘಟ್ಟ. ಶಿಡ್ಲಘಟ್ಟ ತಾಲೂಕು ನಾಗಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ತೆರವಾಗಿದ್ದರಿಂದ ಜೆಡಿಎಸ್ ಬೆಂಬಲಿತ ಎಚ್ಡಿ ಶ್ರೀನಿವಾಸ್ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದರು. ನಾಗಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಅಧ್ಯಕ್ಷರ ರಾಜೀನಾಮೆಯಿಂದಾಗಿ ತೆರವಾಗಿದ್ದು ಮತ್ತೆ ಅಧ್ಯಕ್ಷರಾಗಿ ಜೆಡಿಎಸ್ನ ಬೆಂಬಲಿತ ಎಚ್ಡಿ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ನಾಗಮಂಗಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದ ವಿ ಶ್ವೇತಾ ಅವರ ರಾಜೀನಾಮೆಯಿಂದಾಗಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಅಧ್ಯಕ್ಷ ಚುನಾವಣೆ ನಡೆಯಿತು. ನಾಗಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ 4 ಗ್ರಾಮಗಳಿಂದ 7 ಸ್ಥಾನಗಳ ಪೈಕಿ 4 ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳ ಆಯ್ಕೆಯಾಗಿದ್ದು 3 ಕಾಂಗ್ರೆಸ್ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ. ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಎಚ್ಡಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸಹಾಯಕ ಕೃಷಿ ನಿರ್ದೇಶಕ ಎಸ್ವಿ ಮಂಜುನಾಥ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಅಂಜಿನಮ್ಮ, ಮಾಜಿ ಅಧ್ಯಕ್ಷ ವಿ ಶ್ವೇತಾ, ಸದಸ್ಯರಾದ ಕೆ ರೂಪ, ತಮ್ಮಣ್ಣ, ಮುನಿಕೃಷ್ಣಪ್ಪ, ವೆಂಕಟಲಕ್ಷ್ಮಮ್ಮ, ಗ್ರಾಮ ಪಂಚಾಯತಿ ಪಿಡಿಒ, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗೋಪಿನಾಥ್ ಮತ್ತಿತರರು ಹಾಜರಿದ್ದರು. ಜಗದೀಶ್ ಬಾಬು, ಅಮೋಘ ನ್ಯೂಸ್, ಶಿಡ್ಲಘಟ್ಟ. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದ ಸಿದ್ಧನಗವಿ ಎಂದೇ ಹೆಸರಾದ ಜ್ಞಾನಾನಂದ ಆಶ್ರಮದಲ್ಲಿ ಸ್ವಾಮಿ ಶಿವಾತ್ಮಾನಂದ ಸರಸ್ವತಿ ಸ್ವಾಮಿಗಳಿಂದ ಚಾತುರ್ಮಾಸಿಯ ಪೂಜೆ ಆರಂಭವಾಯಿತು. ತಾಲೂಕಿನ ಪುರಾಣ ಪ್ರಸಿದ್ಧ ತಾಣವಾದ ನಂದಿ ಗ್ರಾಮದ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವ ಸಿದ್ಧನಗವಿ ಎಂದೇ ಹೆಸರಾದ ಶ್ರೀ ಜ್ಞಾನಾನಂದ ಆಶ್ರಮದಲ್ಲಿ ಶಾರ್ವರಿ ನಾಮ ಸಂವತ್ಸರದ 9ನೇ ವರ್ಷದ ಚಾತುರ್ಮಾಸ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಹೋಮ ಹವನಗಳನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸ್ವಾಮಿಗಳು ತಮ್ಮ ಚಾತುರ್ಮಾಸದ ಆರಂಭ ದಿನಗಳ ಬಗ್ಗೆ ಮಾತನಾಡುತ್ತಾ ಮೊದಲಿಗೆ 2012ರಿಂದ ಸ್ವಾಮಿಗಳ ಚಾತುರ್ಮಾಸ ವ್ರತ ಪ್ರಾರಂಭವಾಗಿ ಮೊದಲ ವರ್ಷ ಇಂದಿನ ನಂದಿ ಆಶ್ರಮದಲ್ಲಿ ಆಚರಿಸಿ ನಂತರ ಹಿಮಾಲಯದ ಋಷಿಕೇಶ, ಗಂಗೋತ್ರಿ, ಮಧ್ಯಪ್ರದೇಶದ ಓಂಕಾರೇಶ್ವರ, ಜ್ಯೋತಿರ್ಲಿಂಗ, ನಂತರ ಔರಂಗಾಬಾದ್ನ ಕೃಷ್ಣೇಶ್ವರ ದೇವಾಲಯದಲ್ಲಿ ಹಾಗೂ 2017ರಲ್ಲಿ ಕೈಲಾಸ ಪರ್ವತ ಮಾನಸ ಸರೋವರ ದರ್ಶನ ಮಾಡಿ ನೇಪಾಳದಲ್ಲಿ ಆಚರಿಸಿದ್ದೇವೆ. ಹಾಗೆ ಈ ಶಾರ್ವರಿನಾಮ ಸಂವತ್ಸರದ ಚಾತುರ್ಮಾಸ ವ್ರತವನ್ನು ನಂದಿ ಬೆಟ್ಟದ ತಪ್ಪಲಿನ ಸಿದ್ಧನಗವಿ ಆಶ್ರಮದಲ್ಲಿ ಆಚರಿಸುತ್ತಿದ್ದೇವೆ. ನಮ್ಮ ಚಾತುರ್ಮಾಸ ವ್ರತ ದಿನನಿತ್ಯ
ಏಕಾದಶಿಯ ಮುಂಜಾನೆ ಸುಪ್ರಭಾತದಿಂದ ಪ್ರಾರಂಭವಾಗಿ ನಂತರ ದಂಡ ಪೂಜೆ, ಶ್ರೀಚಕ್ರ ಪೂಜೆ, ವೇದಾಧ್ಯಯನ, ನಂತರ ನಮ್ಮ ಆಶ್ರಮವಾಸಿಗಳಿಗೆ ಪ್ರವಚನ ಕಾರ್ಯಕ್ರಮಗಳು ಮತ್ತು ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ನಂತರ ಸೆಪ್ಟೆಂಬರ್ 2 ನಮ್ಮ ಚಾತುರ್ಮಾಸ ವ್ರತ ಸೀಮೋಲ್ಲಂಘನ ಕಾರ್ಯಕ್ರಮದ ಮುಖಾಂತರ ಮುಕ್ತಾಯಗೊಳ್ಳುತ್ತದೆ. ಆದ್ದರಿಂದ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಯಾವುದೇ ಗೊಂದಲಗಳಿಲ್ಲದೆ ದೇವರ ದರ್ಶನ ಪಡೆದು ಪೂಜಾ ದಿನಗಳಲ್ಲಿ ಪಾಲ್ಗೊಳ್ಳಬೇಕಾಗಿ ಕೋರುತ್ತೇವೆ. ಇಡೀ ವಿಶ್ವದಲ್ಲಿ ವ್ಯಾಪಿಸಿರುವ ಕೊರೋನಾ ರೋಗ ಅತಿ ವೇಗವಾಗಿ ತೊಲಗಿ ಎಲ್ಲರೂ ಶೀಘ್ರವಾಗಿ ಗುಣಮುಖರಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ತಿಳಿಸಿದರು. ಹಿಮಾಲಯದ ಋಷಿಕೇಶ, ಗಂಗೋತ್ರಿ, ಹಾಗೆ ಮಧ್ಯಪ್ರದೇಶರ ಓಂಕಾರೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನ, ಹಾಗೆ ಔರಂಗಾಬಾದಲ್ಲಿ ಏನು ಪ್ರಸಿದ್ಧವಾಗಿರುವಂಥ ಕೃಷ್ಣೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ, ಅಲ್ಲಿ ಎಲ್ಲೋರಾದಲ್ಲಿ ಅಲ್ಲಿ ಚಾತುರ್ಮಾಸ್ಯ ಆಗಿದೆ. ಕಳೆದ ಬಾರಿ ನೇಪಾಳದಲ್ಲಿ ಚಾತುರ್ಮಾಸ್ಯ ಮಾಡಿದ್ದೇವೆ. 2017 ಕೂಡ ಕೈಲಾಸ ಪರ್ವತ ಹಾಗೆ ಮಾನಸರೋವರ ದರ್ಶನ ಮಾಡಿಕೊಂಡು ನೇಪಾಳದ ಪೋಖ್ರಾ ಅನ್ನುವಂಥ ಸ್ಥಳದಲ್ಲಿ ಚಾತುರ್ಮಾಸ್ಯ ಆಚರಿಸಿದ್ದೇವೆ. ಇದು ಏನು ಶಾರ್ವರಿ ನಾಮ ಸಂವತ್ಸರದ ಈ ಚಾತುರ್ಮಾಸ್ಯ. ಈ ವರ್ಷ ನಾವು ನಂದಿ ಕ್ಷೇತ್ರದ ಏನು ಪುಣ್ಯಧಾಮವಾಗಿರುವಂಥ ಸಿದ್ಧನಗವಿ ಜ್ಞಾನಾನಂದ ಆಶ್ರಮದಲ್ಲಿ ಈ ಚಾತುರ್ಮಾಸ್ಯವನ್ನು ಆಚರಣೆ ಮಾಡ್ತೇವೆ. ಮುಂಬರುವ 2 ತಿಂಗಳ ಕಾಲ ವೆಂಕಟ ಚಲಪತಿ, ಅಮೋಘ ನ್ಯೂಸ್, ಚಿಕ್ಕಬಳ್ಳಾಪುರ. ಬಾಗೇಪಲ್ಲಿಯಲ್ಲಿ ಅರಣ್ಯ ಪ್ರದೇಶವನ್ನು ಒತ್ತುವರಿ ಮಾಡಿಕೊಂಡು JCB ಮೂಲಕ ಸಮದಟ್ಟು ಮಾಡುತ್ತಿದ್ದ ವೇಳೆ ಅರಣ್ಯ ಅಧಿಕಾರಿಗಳು ಹಠಾತ್ ದಾಳಿ ಮಾಡಿ JCBಯನ್ನು ವಶಪಡಿಸಿಕೊಂಡಿದ್ದಾರೆ. ಅರಣ್ಯ ಪ್ರದೇಶಕ್ಕೆ ಸಂಬಂಧಿಸಿದ ಜಾಗವನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಘಟನೆ ಬಾಗೇಪಲ್ಲಿ ತಾಲೂಕು ಪಾಲಿಕೆರೆ ಗ್ರಾಮ ಪಂಚಾಯತಿ ರಾಮೋಜಿಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ರಾಮೋಜಿಪಲ್ಲಿ ಗ್ರಾಮದ ಶ್ರೀನಿವಾಸ್ ಎಂಬುವರು ತಮ್ಮ ಜಮೀನಿನ ಪಕ್ಕದಲ್ಲಿರುವ ಅರಣ್ಯ ಪ್ರದೇಶಕ್ಕೆ ಸಂಬಂಧಿಸಿದ 6 ಗುಂಟೆ ಜಾಗವನ್ನು ಒತ್ತುವರಿ ಮಾಡಿಕೊಂಡು ರಾತ್ರಿ ಸಮಯದಲ್ಲಿ JCB ಮೂಲಕ ಸಮತಟ್ಟು ಕಾಮಗಾರಿ ಮಾಡಿಸುತ್ತಿದ್ದಾಗ ಖಚಿತ ಮಾಹಿತಿ ಮೇರೆಗೆ ಬಾಗೇಪಲ್ಲಿ ವಲಯ ಅರಣ್ಯಾಧಿಕಾರಿಗಳಾದ ಅನ್ನಪ್ಪ ಗುಂಡ ಮತ್ತು ಸಿಬ್ಬಂದಿ ವರ್ಗದವರು ಹಠಾತ್ ಭೇಟಿ ನೀಡಿ ದಾಳಿ ಮಾಡಿ ಒತ್ತುವರಿ ತೆರವು ಮಾಡಿ JCB ಮತ್ತು ಒಂದು ದ್ವಿಚಕ್ರ ವಾಹನವನ್ನು ವಶಕ್ಕೆ ಪಡೆದುಕೊಂಡು ಒತ್ತುವರಿದಾರನಾದ ಶ್ರೀನಿವಾಸ್ ಚಾಲಕ ಅಂಜನಪ್ಪ ಮಾನ್ಕರ ಬೈರೆಡ್ಡಿ ವಿರುದ್ಧ ದೂರು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ವಲಯ ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅರಣ್ಯ ರಕ್ಷಕರು ಮಂಜುನಾಥ್, ಶ್ರೀರಾಮಪ್ಪ, ನರಸಿಂಹರಾಜ್, ಚಾಲಕ ಮಧುಕುಮಾರ್ ಹಾಜರಿದ್ದರು. ಸುಬ್ಬು, ಅಮೋಘ ನ್ಯೂಸ್, ಬಾಗೇಪಲ್ಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ ನ್ಯೂಸ್. ವಂದನೆಗಳೊಂದಿಗೆ ಧನು.